ಬೀದರ್ನಲ್ಲಿ ಪರಿಷತ್ ಚುನಾವಣೆಯ ಕಾವು ಜೋರಾಗಿದೆ. ಬಿಜೆಪಿ ಅಭ್ಯರ್ಥಿ ಪ್ರಕಾಶ್ ಖಂಡ್ರೆ ಪರ ಪ್ರಚಾರಕ್ಕೆ ಉಸ್ತುವಾರಿ ಸಚಿವ ಪ್ರಭು ಚೌಹಾಣ್ ಫೀಲ್ಡ್ಗಿಳಿದಿದ್ದಾರೆ. ಔರಾದ್ನ ಕಮಲನಗರ, ದಾಬಕ, ಚಿಮ್ಮೇಗಾಂವ್, ಚಿಂತಾಕಿ, ವಡಗಾಂವ್, ಸಂತಪುರ್, ಠಾಣಾ, ಕುಸುಮೂರ್ನಲ್ಲಿ ಸಚಿವರು ಪ್ರಚಾರ ನಡೆಸಿದರು. ಪ್ರತಿ ಮಹಾಶಕ್ತಿ ಕೇಂದ್ರಗಳಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ನೂರಾರು ಗ್ರಾಮ ಪಂಚಾಯತಿ ಸದಸ್ಯರು ಭಾಗಿಯಾಗಿ ಬಿಜೆಪಿ ಅಭ್ಯರ್ಥಿ ಪ್ರಕಾಶ್ ಖಂಡ್ರೆಗೆ ಬೆಂಬಲಿಸುವ ಭರವಸೆ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದ ಪ್ರಕಾಶ್ ಖಂಡ್ರೆ, ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ, ನನ್ನನ್ನು ಗೆಲ್ಲಿಸಿದರೆ ಅಭಿವೃದ್ಧಿ ಕೆಲಸ ನಡೆಯುತ್ತೆ. ಅಭಿವೃದ್ಧಿ ಪರ ಚಿಂತನೆಯುಳ್ಳಂತಹ ಬಿಜೆಪಿ ಅಭ್ಯರ್ಥಿಯನ್ನು ಬೆಂಬಲಿಸುವುದು ಅತ್ಯಂತ ಸೂಕ್ತ ಎಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಪ್ರಭು ಚೌಹಾಣ್ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಔರಾದ್ ಮತ್ತು ಕಮಲನಗರ ತಾಲೂಕಿನಲ್ಲಿ ಪ್ರತಿ ಮಹಾಶಕ್ತಿ ಕೇಂದ್ರ ವೈಸ್ ನಾವು ಮೀಟಿಂಗ್ ಚಾಲು ಮಾಡಿದ್ದೀನಿ. ಫಸ್ಟ್ ಕಮಲನಗರ ಮಹಾಶಕ್ತಿ ಕೇಂದ್ರ ಮೀಟಿಂಗ್, ಆಮೇಲೆ ದಾಪ್ಕ ಮಹಾಶಕ್ತಿ ಕೇಂದ್ರ, ಏಕಂಬ ಮಹಾಶಕ್ತಿ ಕೇಂದ್ರ ಮುಗಿಸಿ ನಾನು ಚಿಂತಾಕಿ ಹೋಗ್ತಾ ಇದ್ದೀವಿ. ಆಮೇಲೆ ವಡಗಾಂವ್, ಸಂತಪುರ್, ಕುಷ್ಟೂರು ಎಲ್ಲ ನಾವು ತಾವು ನೋಡ್ತಾ ಇದ್ದೀರಿ. ಮುಂಜಾನೆಯಿಂದ ಪ್ರತಿ ಮಹಾಶಕ್ತಿ ಕೇಂದ್ರದಲ್ಲಿ ಸಂಪೂರ್ಣ ಅಧ್ಯಕ್ಷ, ಉಪಾಧ್ಯಕ್ಷ, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಮೆಂಬರ್. ಈ ಸ್ಥಳೀಯ ಸಂಸ್ಥೆ ಈ ಒಂದು ವಿಧಾನ ಪರಿಷತ್ತಿನದ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಮತ್ತು ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿ ಸೊಲ ಮತ್ತು ನಮ್ದು ಇಬ್ಬರು ಮಂತ್ರಿಯವರು, ಕೇಂದ್ರ ಮಂತ್ರಿ ಖೂಬಾ ಅವರು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಪ್ರಭು ಚೌಹಾಣ್ ಅವ್ರ ಕಾರ್ಯ ನೋಡಿ ಜಿಲ್ಲೆಯಲ್ಲಿ, ಮತ್ತು ನಮ್ಮ ಶರಣು ಸಲಗಾರ ಎಮ್ ಎಲ್ ಎವರು, ಮತ್ತು ವಿಶೇಷವಾಗಿ ನಮ್ಮದೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿಗಳು ಒಳ್ಳೆಯ ಸಂಘಟನೆಯಿಂದ ಇವತ್ತು ಬರೋಂಥ ಏನಾದ ಚುನಾವಣೆ ವಿಧಾನ ಪರಿಷತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಜಯ ಆಗ್ತದೆ ಅಂತ ನಂಗೆ ಪೂರ್ಣ ನಂಬಿಕೆ ಇದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.